ಯಶ್ ಟಾಕ್ಸಿಕ್ ಸಿನಿಮಾದಲ್ಲಿ ಕರೀನಾ ನಟಿಸೋದು ಕನ್ಫರ್ಮ್. ಕರೀನಾ ಜೊತೆಗೆ ಇದೀಗ ಯಶ್ ಜೊತೆಗೆ ಕುಣಿಲಿಕ್ಕೆ ಬರ್ತಿದ್ದಾಳೆ ಕಮಲ್ ಹಾಸನ್ ಪುತ್ರಿ ಶ್ರುತಿ ಹಾಸನ್ ಕೂಡ. ಯಸ್, ಇದು ಯಶ್ ಅವರ 19ನೇ ಚಿತ್ರ ಟಾಕ್ಸಿಕ್ ಚಿತ್ರದ ಬಿಗ್ ಎಕ್ಸ್ಕ್ಲೂಸಿವ್. ಫುಲ್ ಬಿಜಿ. ಯಶ್ ಈಗ ಎಲ್ಲೆಲ್ಲೂ ಕಾಣಿಸ್ಕೊಳ್ತಿಲ್ಲ. ಅದಕ್ಕೆ ಕಾರಣ ರಾಕಿ ನಿಂತ್ರು ಕುಂತ್ರು ಮನಸ್ಸಿನಲ್ಲಿ ಓಡಾಡ್ತಿರೋದು ಟಾಕ್ಸಿಕ್ ಸಿನಿಮಾ. ಹೀಗಾಗಿ ಯಶ್ ಟಾಕ್ಸಿಕ್ ಪ್ರಿಪರೇಷನ್ ಅಲ್ಲಿದ್ದಾರೆ. ಈ ಪ್ಯಾನ್ ವರ್ಲ್ಡ್ ಟಾಕ್ಸಿಕ್ ಬಗ್ಗೆ ನಿನ್ನೆಯಷ್ಟೇ ಸರ್ಪ್ರೈಸ್ ಸುದ್ದಿಯೊಂದು ಸಿಕ್ಕಿತ್ತು. ಟಾಕ್ಸಿಕ್ ನಲ್ಲಿ ಬಾಲಿವುಡ್ ಬೇಬೋ ಕರೀನಾ ಕಪೂರ್ ನಟಿಸ್ತಾರೆ ಅಂತ ಸುದ್ದಿ ಹಬ್ಬಿದೆ. ಸಿಗ್ನಲ್ಲಿ ಬೇಬೋ ಕರೀನಾ ನಡೆಸೋದು ನಿಜ ಎಂದ ಯಶ್ ಟೀಮ್. ಕರೀನಾ ಮಾತ್ರವಲ್ಲ, ಟಾಕ್ಸಿಕ್ ಗೆ ಬಂದಿದ್ದಾರೆ ಮತ್ತೊಬ್ಬ ಹೀರೋಯಿನ್, ಬಾಲಿವುಡ್ ಬ್ಯೂಟಿ ಕರೀನಾ ಕಪೂರ್. ನಾನು ಸೌತ್ ನ ದೊಡ್ಡ ಸಿನಿಮಾದಲ್ಲಿ ನಟಿಸಿದ್ದೇನೆ, ಅದು ಪ್ಯಾನ್ ಇಂಡಿಯಾ ಲೆವೆಲ್ ಸಿನಿಮಾ. ಆದ್ರೆ ಅದು ಟಾಕ್ಸಿಕ್ ಸಿನಿಮಾ ಅಂತ ಎಲ್ಲೂ ಹೆಸರು ಹೇಳಿರಲಿಲ್ಲ. ಆದ್ರೆ ಈಗ ಬೇಬೋ ಯಶ್ ಸಿನಿಮಾದಲ್ಲಿ ನಟಿಸ್ತಿದ್ದಾರೆ ಅಂತ ರಾಕಿಯ ಆಪ್ತ ಸ್ನೇಹಿತರೇ ಕನ್ಫರ್ಮ್ ಮಾಡಿದ್ದಾರೆ. ಇದರ ಜೊತೆಗೆ ಟಾಕ್ಸಿಕ್ ಗೆ ಮತ್ತೊಬ್ಬ ಸ್ಟಾರ್ ಹೀರೋಯಿನ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. Might be doing a very big south film. ಯಶ್ ಸಿನಿಮಾದಲ್ಲಿ ಕಮಲ್ ಹಾಸನ್ ಪುತ್ರಿ ಶ್ರುತಿ ಹಾಸನ್. ಯಶ್ ಸಿನಿಮಾದಲ್ಲಿ ಹೀರೋಯಿನ್ ಆಗುವ ಆಸೆ ಸ್ಟಾರ್ ನಟಿಯರಲ್ಲಿದೆ. ಆದ್ರೆ ಆ ಚಾನ್ಸ್ ಎಲ್ರಿಗೂ ಸಿಗ್ಬೇಕಲ್ವಾ? ಬಟ್ ಈ ಅವಕಾಶ ಗಿಟ್ಟಿಸಿಕೊಂಡಿದ್ದಾರೆ ಸೌತ್ ಸುಂದ್ರಿ ಕಮಲ್ ಹಾಸನ್ ಪುತ್ರಿ ಶ್ರುತಿ ಹಾಸನ್. ಪ್ರಭಾಸ್ ಜೊತೆ ಸಲಾರ್ ನಲ್ಲಿ ಮಿಂಚಿದ್ದ ಶ್ರುತಿ ಹಾಸನ್ ಈಗ ಯಶ್ರ ಟಾಕ್ಸಿಕ್ ಗೆ ಕಿಕ್ ಕೊಡೋಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ವಿಷಯವನ್ನು ಯಶ್ರ ಆಪ್ತ ಬಳಗಕ್ಕೆ ಹೇಳಿದ್ದಾರೆ. ಟಾಕ್ಸಿಕ್ ನಲ್ಲಿ ಇರುತ್ತಾರೆ ಮತ್ತೊಬ್ಬ ಬಿಗ್ ಸ್ಟಾರ್. ಟಾಕ್ಸಿಕ್ ಗೆ ಬೇಬೋ ಕರೀನಾ ಕಪೂರ್ ಹಾಗೂ ಶ್ರುತಿ ಹಾಸನ್ ಎಂಟ್ರಿ ಆಗಿದೆ. ಇದರ ಜೊತೆಗೆ ಮತ್ತೊಬ್ಬ ಬಿಗ್ ಸ್ಟಾರ್ ನಟಿ ಕೂಡ ಈ ಚಿತ್ರದಲ್ಲಿ ಇರ್ತಾರೆ. ಆದ್ರೆ ಆ ಹೆಸರು ಯಾರು ಅಂತ ಆಫಿಷಿಯಲ್ ಆಗಿ ಚಿತ್ರತಂಡವೇ ಅನೌನ್ಸ್ ಮಾಡುತ್ತಂತೆ. ಹೀಗಾಗಿ ಆ ಸ್ಟಾರ್ ಯಾರು ಅನ್ನೋದನ್ನ ಕುತೂಹಲವನ್ನ ಹಾಗೆ ಉಳಿಸ್ಕೊಳ್ಳಿ. ಅದಕ್ಕೂ ಡೇಟ್ ಟೈಮ್ ಫಿಕ್ಸ್ ಮಾಡಿಕೊಂಡು ಶೂಟಿಂಗ್ ಫ್ಲೋರ್ ಗೆ ಹೋಗೋಕೆ ಯಶ್ ಸಿದ್ಧರಾಗಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರಾಕಿ ಬಾಯ್ ರಾಕಿಂಗ್ ಸ್ಟಾರ್ ಯಶ್ ರವರ ಯಶ್ 19 ಸಿನಿಮಾ ಟಾಕ್ಸಿಕ್ ಸಿನಿಮಾದ ನಾಯಕಿ ಯಾರು ಅಂತ. ಆದ್ರೆ ಈ ಸಿನಿಮಾಗೆ ಇವರೇ ನಾಯಕಿ ಅಂತ ಖಚಿತವಾಗಿ ಹೇಳಿಲ್ಲ, ಸಿನಿಮಾದಲ್ಲಿ ಇದ್ದಾರೆ ಎಂಬುದು ಮಾತ್ರ ಖಚಿತಪಡಿಸಿದ್ದಾರೆ. ಹಾಗಾದ್ರೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಯಾರ್ಯಾರು ಕಾಣಿಸ್ಕೊಳ್ಬಹುದು, ನಿಮಗೇನಾದ್ರೂ ಹೆಚ್ಚಿನ ಮಾಹಿತಿಗಳು ಗೊತ್ತಿದ್ರೆ ಮರಿದನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ಸ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ನಮಸ್ಕಾರ.